ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ತುಂಬ ನೆಗಡಿ, ಕೋಲ್ಡ್, ಕಾಫ್ ಆದಾಗ ಯಾವ ರೀತಿ ಪ್ರಿಕಾಷನ್ಸ್ನ ಫಾಲೋ ಮಾಡಿಕೊಂಡು ಮನೆಯಲ್ಲೇ ಬಂದು ಅಂದರೆ ಸಿರಪ್ಸ್ ಆಗಲಿ ಇಲ್ಲಾಂದರೆ ಯಾವುದಾದ್ರೂ ಟ್ಯಾಬ್ಲೆಟ್ಸ್ ಆಗಲಿ ಯಾವುದನ್ನೂ ನಾವು ತಗೊಳ್ದೆ ಯಾವ ರೀತಿ ಮೇಲ್ ಮಾಡ್ಕೊಳ್ಳೋದು, ಸೊ ಮನೆಯಲ್ಲೇ ಯಾವ ರೀತಿ ರೆಮಿಡೀಸ್ ಮಾಡ್ಕೊಳ್ಳೋದು, ಯಾವ ರೀತಿ ಪ್ರಿಕಾಷನ್ಸ್ನ ಫಾಲೋ ಮಾಡೋದು ಅಂತ ನೋಡೋಣ. ಈಗ ಮೊದಲನೇದಾಗಿ ನೀವು ಫಸ್ಟ್ ಟ್ರೈಮಿಸ್ಟ್ರಿಂದ ಹಿಡಿದು 9 ಮಂತ್ವರೆಗೂ, ಥರ್ಡ್ ಟ್ರೈಮಿಸ್ಟ್ವರೆಗೂ ಇದ್ದೀರಾ, ಈ ಮಧ್ಯದಲ್ಲೇ ಜರ್ನಿಯಲ್ಲಿ ಇದ್ದೀರಾ ಅಂತಂದರೆ ಇದು ಎಲ್ಲರಿಗೂ ಹೊಂದತ್ತೆ. ಯಾಕಂದರೆ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಇರೋರ್ಗಂತೂ ಒಂದು ಸ್ವಲ್ಪ ಸೂಕ್ಷ್ಮವಾಗಿ ನೋಡಬೇಕಾಗುತ್ತೆ. ಅವಾಗ ತಾನೇ ನೀವು ಪ್ರೆಗ್ನೆಂಟ್ ಆಗಿರ್ತೀರಾ. ಪ್ರೆಗ್ನೆಂಟ್ ಹಾರ್ಮೋನ್ಸ್ ಆ್ಯಂಡ್ ನೆಕ್ಸ್ಟ್ ತುಂಬಾ ಪ್ಲೇ ರೋಲ್ ಇರೋವಾಗ ಪ್ರೆಗ್ನೆಂಟ್ ಹಾರ್ಮೋನ್ಸ್ ಬಂದು ತುಂಬಾ ನಿಮಗೆ ಸಿಕ್ಕಾಪಟ್ಟೆ ನಿಮ್ಗಿರುವಂಥ ಹೆಲ್ತನ್ನು ಬಾಧಿಸ್ತಾನೆ ಇರುತ್ತೆ. ಸೊ ಆ ಟೈಮಲ್ಲಿ ನೀವು ತುಂಬಾ ಯಾವ ರೀತಿ ಪ್ರಿಕಾಷನ್ಸ್ ಫಾಲೋ ಮಾಡಬೇಕು ಅಂದರೆ ಕೋಲ್ಡ್ ವಾಟರ್ ತೊಗೋಬಾರ್ದು. ಆ್ಯಂಡ್ ನೆಕ್ಸ್ಟು ಕೋಲಾ ಡ್ರಿಂಕ್ಸ್ ಆ ರೀತಿ, ಈ ಮಿರಿಂಡಾ ಆಗ್ಬೋದು, ಇಲ್ಲ ಸ್ಪ್ರೈಟ್ ಆಗ್ಬೋದು, ಈ ರೀತಿ ಕೆಲವೊಂದು 7 ಅಪ್ ಆಗ್ಬೋದು, ಅಂಥವೆಲ್ಲ ಯಾವುದೂ ತಗೊಳ್ಳೋ ಹಾಗಿಲ್ಲ. ಆ್ಯಂಡ್ ನೆಕ್ಸ್ಟು ನೀವು ಐಸ್ ಕ್ರೀಮ್ಸ್ ಇಂಥವೆಲ್ಲ ತೊಗೊಂಡ್ರು ಕೆಲವ್ರಿಗಾಗುತ್ತೆ. ಮತ್ತು ಈಗ ವಿಂಟರ್ ಶುರು ಆಗಿರೋದ್ರಿಂದ ನೀವು ಹೊರಗಡೆ ಬಂದರೆ ತುಂಬ ಡಸ್ಟ್ ಅಲರ್ಜಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಇವಾಗೆಲ್ಲ ಧೂಳು ಜಾಸ್ತಿ, ಮತ್ತು ನಿಮಗೆ ನೆಗಡಿ ಇಂಥವೆಲ್ಲ ಜಾಸ್ತಿ ಆಗುತ್ತೆ. ಮಾರ್ನಿಂಗ್ ಎದ್ದಿದ ತಕ್ಷಣ ಯಾರಿಗೆ ಆಕ್ಷಿಗಳು ಜಾಸ್ತಿ ಬರುತ್ತೋ ಅಂಥವ್ರಿಗೆ ಇನ್ಫೆಕ್ಷನ್ಸ್ ಜಾಸ್ತಿ. ಸೊ ಅಂಥವ್ರು ಬಂದು ತುಂಬ ಹುಷಾರಾಗಿರಬೇಕು. ಸೊ ಯಾವಾಗಲೂ ಅಷ್ಟೇ ನಿಮ್ಮ ಹತ್ರ ಒಂದು ತೈಲ ರೀತಿ ಯಾವುದಾದ್ರೂ ಒಂದು ಇಟ್ಕೊಳ್ಳಿ. ಸೊ ಮೂವ್ ಆಗ್ಬೋದು, ಇಲ್ಲಾಂತಂದರೆ ಮೆಂತೋ ಪ್ಲಸ್ ಆಗ್ಬೋದು, ಅಮೃತಾಂಜಲ್ ಆಗ್ಬೋದು, ಇಲ್ಲ ನೀಲಗಿರಿ ತೈಲ ಆಗ್ಬೋದು, ಇಂಥವು ಯಾವುದಾದ್ರೂ ನೀವು ಜೊತೆಲೇ ಇಟ್ಕೋಬೇಕು. ಸೊ ಒಂದು ಸ್ವಲ್ಪ ತೊಗೊಂಡು ಮೂಗು ಹತ್ರ ಸ್ಪ್ರೆಡ್ ಮಾಡ್ಕೊಳ್ಳೋದಾಗಲಿ, ಕಿವಿ ಹತ್ರ ಹಚ್ಕೊಳ್ಳೋದಾಗಲಿ. ಸೊ ನಿಮಗೆ ನೆಗಡಿನೇ ಇಲ್ಲ, ಆದರೆ ನಿಮಗೆ ಬಂದು ಇನ್ಫೆಕ್ಷನ್ ನಿಮಗೆ ಅಂದರೆ ನೀವು ಬಂದು ಅದನ್ನೆಲ್ಲ ಸ್ಪ್ರೆಡ್ ಮಾಡ್ಕೋಬೋದು. ಸೊ ಈ ರೀತಿ ನೀವು ಸ್ಪ್ರೆಡ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಆಕ್ಷಿ ಬರೋದು ಕೂಡ ಕಮ್ಮಿ ಆಗುತ್ತೆ. ನಿಮಗೆ ಬಿಸಿ ಅದೊಂದು ತೈಲದ ಸ್ಮೆಲ್ ಮೂಗಲ್ಲಿ ಹೋಗೋದ್ರಿಂದ ಅದರಲ್ಲಿ ಕರ್ಪೂರ ಎಲ್ಲ ಹಾಕಿರ್ತಾರೆ. ಸೊ ನಮಗೆ ಬಂದು ಒಂದು ಒಳ್ಳೆ ರೀತಿ ಒಂದು ಹಿಟ್ ಫಾರ್ಮೇಷನನ್ನು ಕೊಡುತ್ತೆ. ಸೊ ಹಾಗಾಗಿ ನೀವು ಆ ರೀತಿ ಒಂದು ಸ್ಟೆಪ್ಪನ್ನು ಫಾಲೋ ಮಾಡ್ಬೋದು. ಮತ್ತು ಹೆಚ್ಚಾಗಿ ಊಟದಲ್ಲಿ ಬಂದು ರಸಮ್ ಸೇರಿಸ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಬೆಳ್ಳುಳ್ಳಿ ತೊಗೊಳ್ಳಿ, ಮೆಣಸು, ಜೀರಿಗೆ ಇಂಥವೆಲ್ಲ ನೀವು ತೊಗೊಳ್ಳೋದ್ರಿಂದ ಊಟದಲ್ಲಿ ನಿಮಗೆ ನೆಗಡಿ ಅನ್ನೋದು ಬರೋದೆಲ್ಲನೂ ಕಮ್ಮಿ ಆಗುತ್ತೆ. ಈಗ ವಾರಕ್ಕೊಂದ್ಸಲಿ ಆದರೂ ಬರುತ್ತೆ ನಿಮಗೆ ಅಂತಂದರೆ ಅದು ಬಂದು 15 ದಿವಸಕ್ಕೊಂದ್ಸಲಿ ಈ ರೀತಿ ನಿಮಗೆ ಎಲ್ಲನೂ ಬ್ಯಾಕ್ವರ್ಡ್ ಹೋಗ್ಬಿಡುತ್ತೆ. ಸೊ ನಿಮಗೆ ಯಾವುದೇ ರೀತಿ ಹೆಚ್ಚಾಗಿ ಬರುವಂಥ ಚಾನ್ಸಸ್ ಇರೋದಿಲ್ಲ. ಮತ್ತು ನಾನ್ ವೆಜ್ ತಿನ್ನೋರಾದರೆ ಸೂಪ್ ಆ ರೀತಿ ತೊಗೊಳ್ಳಿ. ಮತ್ತು ಕಾಲಿಂದು ನಾಟಿ ಕೋಳಿ ಸಾಂಬಾರು, ಮತ್ತು ಬಂದು ಹೆಚ್ಚಾಗಿ ಬೆಳ್ಳುಳ್ಳಿ, ಶುಂಠಿ ಇಂಥವೆಲ್ಲ ಯೂಸ್ ಮಾಡುವಾಗ ನಮಗೆ ನೆಗಡಿ ಅನ್ನೋದು ಕಮ್ಮಿ ಆಗಿ ಇನ್ಫೆಕ್ಷನ್ಸ್ ಕಮ್ಮಿ ಆಗುತ್ತೆ. ಸೊ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಆದಷ್ಟು ಈ ಡ್ರಿಂಕ್ಸ್, ಈ ಐಸ್ ಮತ್ತು ಬಂದು ಈ ಫ್ರಿಜ್ಜಲ್ಲಿ ಜಾಸ್ತಿ ಯೂಸ್ ಮಾಡುವಂಥದ್ದು, ಮತ್ತು ತುಂಬಾ ಹೊರಗಡೆ ಇನ್ಫೆಕ್ಷನ್ಸಲ್ಲಿ ಹೋಗೋದು ಅಂಥವೆಲ್ಲ ಮಾಡದೆ ಸ್ವಲ್ಪ ಪ್ರಿಕಾಷನ್ಸ್ನ ಫಾಲೋ ಮಾಡಲೇಬೇಕು. ಸೆಕೆಂಡ್ ಟ್ರೈಮಿಸ್ಟರ್ ಅಂತ ಬಂದರೆ ಸೆಕೆಂಡ್ ಟ್ರೈಮಿಸ್ಟರ್, ಥರ್ಡ್ ಟ್ರೈಮಿಸ್ಟರ್ ಅವ್ರಿಗೆ ಒಂದು ಸ್ವಲ್ಪ ಬಂದು ಈ ಇನ್ಫೆಕ್ಷನ್ಸ್ ಆಗೋದು ಒಂಚೂರು ಕಮ್ಮಿನೇ ಆಗುತ್ತೆ ಅನ್ಬೋದು. ಯಾಕಂದರೆ ಹಾರ್ಮೋನ್ಸ್ ಲೆವೆಲ್ ಬಂದು ಒಂದು ಸ್ವಲ್ಪ ಈಕ್ವಲ್ ಆಗೇ ಇರುತ್ತೆ. ನಮಗೇನು ಅಂಥ ಒಂದು ಬಾಧೆಯನ್ನು ಏನು ಕೊಡೋದಿಲ್ಲ. ಕೆಲವ್ರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಕೂಡ ಮೈಯಲ್ಲಿ ಬಂದು ಹೀಟ್ ಫಾರ್ಮೇಷನ್ ಆಗೋದು, ಟೆಂಪ್ರೇಚರ್ ಏರುಪೇರು ಆಗೋದು ಕೂಡ ಆಗುತ್ತೆ. ಸೊ ಅದೆಲ್ಲ ಏನು ಹೆದರಿಕೆ ಬೇಡ. ಕೆಲವ್ರಿಗೆ ಹೇಳ್ದೆ ಮಾಡಿದೆ ಹಾಗೇ ಏನು ಸಿಂಪ್ಟಮ್ ಇಲ್ದಿರೋ ಜ್ವರ ಬರುತ್ತೆ, ಕೆಲವ್ರಿಗೆ ಹಾಗೇ ನೆಗಡಿ ಬರುತ್ತೆ. ನಾವೇನು ಕೋಲ್ಡ್ ತಿಂದಿಲ್ವಲ್ಲ, ನಾವೇನು ಮಾಡಿಲ್ವಲ್ಲ, ನಮ್ಗೆ ಯಾಕೆ ಹಿಂಗಾಯಿತು, ಇನ್ನು ಈ ಥರ ಎಲ್ಲ ಇರುತ್ತೆ. ಸೊ ಫಸ್ಟ್ ಆಫ್ ಆಲ್ ನೀವು ತಲೆಗೆ ಸ್ನಾನ ಮಾಡಿದ ದಿವಸ ಏನು ಮಾಡಬೇಕು ಅಂತಂದರೆ ಚೆನ್ನಾಗಿ ತಲೆಗೆ ಆರಿಸ್ಕೊಳ್ಳಿ. ತುಂಬ ಜನ ತಲೆಗೆ ಎಣ್ಣೆ ಇಟ್ಬಿಟ್ಟು ಸ್ನಾನ ಮಾಡ್ತೀರಾ. ಸೊ ಅದನ್ನು ಬದಲಾಯಿಸ್ಕೊಳ್ಳಿ, ಅದು ಬೇಡ. ಯಾಕಂದರೆ ತುಂಬ ಎಣ್ಣೆ ಹಾಕ್ಕೊಂಡು ನಾವು ತಲೆ ತುಂಬ ಎಣ್ಣೆ ಹಾಕಿ ಮಸಾಜ್ ಮಾಡಿ ಸ್ವಲ್ಪ ಬಿಟ್ಟು ಸ್ನಾನ ಮಾಡೋದ್ರಿಂದ ಕೂಡ ಕೆಲವ್ರಿಗೆ ಕೋಲ್ಡ್ ಆಗಿಬಿಡುತ್ತೆ. ಯಾಕಂದರೆ ಎಣ್ಣೆನೂ ರೂಟ್ಸಲ್ಲಿ, ನಮ್ಮ ಹೇರ್ ರೂಟ್ಸಲ್ಲಿ ಇಳಿದಿರುತ್ತೆ, ಜೊತೆಗೆ ನಮ್ಮ ಹೇರಲ್ಲಿ ನೀರು ಕೂಡ ಇಳಿಯುತ್ತೆ. ಸೊ ಹಾಗಾಗಿ ನಮ್ಗೆ ಏನಾಗುತ್ತೆ ಅಂದರೆ ಕೋಲ್ಡ್ ಫಾರ್ಮೇಷನ್ ಆಗಿಬಿಡುತ್ತೆ. ಸೊ ಆಮೇಲೆ ಬಂದು ತಲೆನ ಸರಿಯಾಗಿ ಆರಿಸ್ಕೊಳ್ದೇ ಇದ್ದರೆ ಇಲ್ಲಿ ನೋವು ಬರುತ್ತೆ. ಇದು ಬಾಣಂತಿಯರಿಗೂ ಆಗುತ್ತೆ, ಗರ್ಭಿಣಿ ಸ್ತ್ರೀಯರಿಗೂ ಆಗುತ್ತೆ. ಸೊ ಚೆನ್ನಾಗಿ ಬಂದು ಕೋಲ್ಡ್ ಆಗದೆ ಇರೋ ರೀತಿ ನೀವು ಪ್ರಿವೆಂಟ್ ಮಾಡ್ಕೋಬೇಕು. ಆ್ಯಂಡ್ ನೆಕ್ಸ್ಟ್ ಕೋಲ್ಡಾಗಿ ಗಾಳಿ ಬೀಸ್ತಾ ಇದ್ದರೆ, ಏನಾದರೂ ಇನ್ಫೆಕ್ಷನ್ ಆಗಿರುವಂಥ ಧೂಳು ಬರ್ತಾ ಇದೆ, ಇಲ್ಲಾಂದರೆ ಮಳೆ ಬರ್ತಾ ಇದೆ, ಇಂಥ ಟೈಮಲ್ಲಿ ಹೊರಗಡೆ ಹೋಗಬೇಕು ಅಂದರೆ ಮಾಸ್ಕನ್ನು ವಿಯರ್ ಮಾಡಲೇಬೇಕು. ಸೊ ಮಾಸ್ಕ್ಗಳು ಬಂದು ನಮಗೆ ಆವಾಗೆಲ್ಲ ನಾವು ಹಾಕ್ತಾ ಇರಲಿಲ್ಲ, ಇವಾಗ ನಾವು ಹಾಕ್ತಾ ಇದ್ದೀವಿ. ಆದ್ರೂ ಹೊರಗಡೆ ಏನೋ ನಿಮ್ಮ ಕೆಲಸ ಇದೆ, ಕಸ ಗುಡಿಸ್ಬೇಕು, ಇಲ್ಲ ಹೊರಗಡೆ ಬಂದು ಏನೋ ಅಂಗಡಿಗೆ ಅಕ್ಕಪಕ್ಕ ಅಂಗಡಿಗೆ ಹೋಗಿ ಬರಬೇಕು, ಇಲ್ಲ ಏನೋ ಜಸ್ಟ್ ಒಂದು ಕೆಲಸ ಅಂತಂದ್ರೂ ಮಾಸ್ಕ್ ವಿಯರ್ ಮಾಡಿ. ಸೊ ಮಾಸ್ಕ್ ವಿಯರ್ ಮಾಡೋದು ನಿಮ್ಗೆ ಏನಾಗುತ್ತೆ ಅಂದರೆ ಇನ್ಫೆಕ್ಷನ್ಸ್ ಬರೋದು ಕಮ್ಮಿ ಆಗುತ್ತೆ. ಸೊ ಇದನ್ನು ಫಾಲೋ ಮಾಡ್ಕೋಬೋದು. ಮತ್ತು ತಲೆಗೆ ಸ್ನಾನ ಮಾಡಿದ್ರೆ ನಮಗೆ ಬಂದು ನೆಗಡಿ ಆಗುತ್ತೆ ಅನ್ನೋರು ಏನು ಮಾಡಬೇಕು? ಸೊ ತಲೆಗೆ ಸ್ನಾನ ಮಾಡ್ತೀವಿ ಅಂದರೆ ನಾನು ಹೇಳಿದಾಗೆ ಆಯಿಲ್ ಅಪ್ಲೈ ಮಾಡೋದನ್ನ ಅವಾಯ್ಡ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವಾರಕ್ಕೆ ಒಂದು 3 ಸಲ ತಲೆಗೆ ಸ್ನಾನ ಮಾಡಿ ಸಾಕು. ಡೈಲಿ ಬೇಡ, ದಿನ ಬಿಟ್ಟು ದಿನ ಮಾಡ್ಕೊಳ್ಳಿ. ಆ ತಲೆಗೆ ಸ್ನಾನ ಮಾಡದೇ ಇರೋ ದಿವಸ ನೀವು ಆಯಿಲ್ ಅಪ್ಲೈ ಮಾಡ್ಬೋದು ತಲೆಗೆ. ಮತ್ತು ಮಾರನೇ ದಿವಸ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ನೀವು ನೋಡ್ಕೊಳ್ಳಿ, ನಿಮ್ಗೆ ಏನಾದರೂ ಶ್ಯಾಂಪೂಸ್ ಅಡ್ಜಸ್ಟ್ ಆಗಿಲ್ಲ ಅಂದರೆ ಶ್ಯಾಂಪೂಸ್ ಬದಲಾವಣೆ ಮಾಡ್ಕೊಳ್ಳಿ. ಸೀಗೆಕಾಯಿ ಇಂಥವೆಲ್ಲ ನೀವು ಹಾಕ್ಕೋಬೋದು. ಈ ಮೀರಾ ಆಗ್ಬೋದು, ಇಲ್ಲ ಕಾರ್ತಿಕ ಶಾಂಪೂ ಆಗ್ಬೋದು, ಇವೆಲ್ಲನೂ ಅಡ್ಜಸ್ಟ್ ಆಗುತ್ತೆ ಕೆಲವ್ರಿಗೆ. ಸೊ ಹಾಗಾಗಿ
ಅಂಥವು ಬೇಕಾದರೆ ನೀವು ಟ್ರೈ ಮಾಡಿ. ಆ್ಯಂಡ್ ನೆಕ್ಸ್ಟು ನೀವು ತಲೆ ಚೆನ್ನಾಗಿ ಆರಿಸ್ಕೊಂಡು ಫುಲ್ ಡ್ರೈಯರ್ ಯೂಸ್ ಮಾಡೋದಕ್ಕೆ ಬದಲು ಆದಷ್ಟು ಬಿಸಿಲಲ್ಲಿ ಒಣಗಿಸ್ಕೊಳ್ಳೋದು ತುಂಬ ಮುಖ್ಯ. ಮತ್ತು ಬಂದು ಆದಷ್ಟು ಅರ್ಲಿ ಮಾರ್ನಿಂಗ್ ಸ್ನಾನ ಮಾಡೋದನ್ನು ಕೂಡ ನೀವು ಒಂದು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಬೋದು. ಆ್ಯಂಡ್ ನೆಕ್ಸ್ಟು ನೀವು ಮಧ್ಯಾಹ್ನ ಟೈಮು ಇಲ್ಲ 11 ಗಂಟೆ 12 ಗಂಟೆ 1 ಗಂಟೆ 2 ಗಂಟೆ ಈ ಟೈಮಲ್ಲಿ ಸ್ನಾನ ಮಾಡಿದ್ರೆ ಬಿಸಿಲು ಚೆನ್ನಾಗಿರುತ್ತೆ. ಸೊ ತಲೆ ಚೆನ್ನಾಗಿ ಆರಿಸ್ಕೋಬೋದು. ಈ ಟಿಪ್ಪನ್ನು ಫಾಲೋ ಮಾಡಿ. ಆ್ಯಂಡ್ ನೆಕ್ಸ್ಟು ಕೆಮ್ಮು ಬಂದಾಗ ಏನು ಮಾಡಬೇಕು? ಕೆಮ್ಮು ಬಂದಾಗ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ. ಪವರ್ಫುಲ್ ರೆಮಿಡಿ ಇದು. ಏನಿಲ್ಲ, ಹಾಲಿಗೆ ಒಂದು ಸ್ವಲ್ಪ ಅಂದರೆ ಒಂದು 3 ಮೆಣಸು ತಗೊಂಡು ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಒಂದು ಚಿಕ್ಕ ಪೀಸಷ್ಟು ಶುಂಠಿಯನ್ನು ಜಜ್ಜಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಒಂದು ಸ್ವಲ್ಪ ಹಾಲಿಗೆ ನೀರು ಹೆಚ್ಚಿಗೆ ಒಂದು ಲೋಟ ಹಾಲಿಗೆ ನೀವು ಒಂದು ಅರ್ಧ ಲೋಟ ನೀರು ಸೇರಿಸ್ತೀರ ಅಂದರೆ 1 ಲೋಟ ನೀರನ್ನೇ ಸೇರಿಸಿ ಕುದಿಯೋಕ್ಕೆ ಬಿಡಿ. ಅದು ಬಂದು ಹತ್ತತ್ರ 1 ಲೋಟಕ್ಕೆ ಬಂದುಬಿಡಬೇಕು. ಅಲ್ಲಿವರೆಗೂ ಕುದಿಯೋಕ್ಕೆ ಬಿಟ್ಟು ಆಮೇಲೆ ನೀವು ಒಂದು ಸ್ವಲ್ಪ ಕುದ್ದಿದ್ದೆಲ್ಲ ಆದಮೇಲೆ ಒಂಚೂರು ಸಕ್ಕರೆ ಸೇರಿಸ್ಕೊಂಡು ಕುಡಿಬೋದು. ಸೊ ಈ ರೀತಿ ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಒಂದು ಇಮ್ಯುನಿಟಿ ಸಿಸ್ಟಮ್ಗೆ ಏನಾಗುತ್ತೆ, ಮೆಣಸು ಎಲ್ಲ ಸೇರಿಸಿರೋದ್ರಿಂದ ನಿಮಗೆ ಕೆಮ್ಮು ಕಮ್ಮಿ ಆಗುತ್ತೆ. ಇದು ನಿಜವಾಗ್ಲೂ ವರ್ಕ್ ಆಗುತ್ತೆ. ಇದು ಯಾವ್ದ್ಯಾವ್ದಕ್ಕೆ ವರ್ಕ್ ಆಗುತ್ತೆ ಅಂದರೆ ನೆಗಡಿ, ಕೆಮ್ಮು ಮತ್ತು ಮೂಗು ಸೋರ್ತಾ ಇದ್ದರೆ ಮತ್ತು ಗಂಟ್ಲಲ್ಲಿ ಗುಳ್ಳೆಗಳಾಗಿದ್ದರೆ ಇದೆಲ್ಲನೂ ಕಮ್ಮಿಯಾಗಿ ತಲೆನೂ ಕೂಡ ಕಮ್ಮಿ ಆಗುತ್ತೆ. ದಿವಸಕ್ಕೆ 2 ಸಲ ತೊಗೊಳ್ಳಿ. ಇಮ್ಯುನಿಟಿ ಪವರ್ಗೆ ಏನಾಗುತ್ತೆ, ಇದು ನಿಮ್ಗೆ ಏನೂ ತೊಂದರೆ ಮಾಡಲ್ಲ. ಸೊ ಇದನ್ನು ಫಾಲೋ ಮಾಡಿ. ನೆಕ್ಸ್ಟು ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಹಾಕಿ ಹೇಗೆ ನಾವು ಬಂದು ರಸಂ ಮಾಡ್ತೀವೋ ಆಬ್ವಿಯಸ್ಲಿ ನೀವು ಅದನ್ನು ಕೂಡ ಹಾಗೆ ಮಾಡ್ಕೋಬೋದು. ಸೊ ಈ ರೀತಿ ಮಾಡೋದ್ರಿಂದ ರಸಂ ಕೂಡ ನಿಮ್ಮ ದೇಹಕ್ಕೆ ಉಷ್ಣಾಂಶವನ್ನು ಕೊಡುತ್ತೆ, ಇನ್ಫೆಕ್ಷನನ್ನು ಹೊರಗಡೆ ಬರಮಾಡುತ್ತೆ. ಮತ್ತು ಕಫ ಆಗಿದ್ರೆ ಏನಪ್ಪ ಮಾಡೋದು ಅಂತ, ನಿಮಗೆ ಕಫ ಕಮ್ಮಿ ಆಗಬೇಕು ಅಂದರೆ ರೈಸಲ್ಲಿ ಬಂದು ಒಂದು ಸ್ವಲ್ಪ ಮೆಣಸಿನ ಪೌಡ್ರ್ ಹಾಕಿ ನೀವು ಊಟ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟು ರಸಂ ಊಟ ತಿನ್ನುವಾಗ ಕೂಡ ನೀವು ಮೆಣಸನ್ನು ಚೆನ್ನಾಗಿ ಯೂಸ್ ಮಾಡಿ ತಿನ್ನಿ. ಆ್ಯಂಡ್ ನೆಕ್ಸ್ಟು ಹಬೆ ಹಿಡಿಬೋದು. ಕಫ ಆಗಿತ್ತು ಅಂತಂದರೆ ನೀವು ಹಬೆ ಹಿಡೀರಿ. ಸೊ ಹಬೆ ಹಿಡಿಯೋದ್ರಿಂದ ಏನಾಗುತ್ತೆ ಅಂದರೆ ತಲೆಭಾರ, ತಲೆನೋವು ಕಮ್ಮಿ ಆಗುತ್ತೆ ಮತ್ತು ನಿಮಗೆ ಕಫ ಕೂಡ ಆಲ್ಮೋಸ್ಟ್ ಕಮ್ಮಿ ಆಗುತ್ತೆ. ನಾನು ಹೇಳಿದ್ದು ನೀವು ಟರ್ಮರಿಕ್ ಮಿಲ್ಕ್ ಅದು ಕುಡಿದ್ರಿ ಅಂದರೆ ಕಫ ಕೂಡ ಆಲ್ಮೋಸ್ಟ್ ಕಮ್ಮಿ ಆಗುತ್ತೆ, ಏನೂ ತೊಂದರೆ ಕೊಡಲ್ಲ. ಆ್ಯಂಡ್ ನೆಕ್ಸ್ಟು ಇಲ್ಲ ಕಫ ಕಮ್ಮಿ ಆಗಿಲ್ಲ ಇನ್ನೂ ಜಾಸ್ತಿ ಇದೆ ಅನ್ನೋರಿಗೆ ತುಳಸಿ ರಸ ತೊಗೋಬೋದು. ತುಳಸಿ ರಸ ಮತ್ತು ಬಂದು ದೊಡ್ಡ ಪತ್ರೆ ಅಂತ ಬರುತ್ತೆ, ಅದು 2 ರಸನೂ ಮಿಕ್ಸ್ ಮಾಡಿಬಿಟ್ಟು ನೀವು 1 ಸ್ಪೂನ್ ಸಾಕು, ಜಾಸ್ತಿ ತೊಗೋಬೇಡಿ, ಹೀಟ್ ಅದು. ಸೊ ಮಾರ್ನಿಂಗ್ ಎದ್ದಿದ ತಕ್ಷಣ ನೀವು ತೊಗೊಳ್ಳಿ, ಇಲ್ಲ ಈವ್ನಿಂಗ್ ಟೈಮಲ್ಲಿ ಬೇಕಾದರೂ 1 ಸ್ಪೂನಷ್ಟು ರಸವನ್ನು ಕುಡಿದ್ಬಿಡಿ. ಈ ರೀತಿ ತೊಗೊಳೋದ್ರಿಂದ ನಿಮಗೆ ಕಫ ಕಮ್ಮಿ ಆಗುತ್ತೆ. ಇನ್ನೂ ಒಂದು ಟಿಪ್ ಏನಂದರೆ ಅದೇ ಪತ್ರೆಗೆ 1 ಕಲ್ಲು ಉಪ್ಪಿಟ್ಬಿಟ್ಟು ನೀವು ಬಾಯಿ ತುಂಬ ಅದನ್ನು 1 ಎಲೆನ ಅಗದು ನಿಧಾನವಾಗಿ ಆ ರಸನ ನುಂಗೋದ್ರಿಂದ ಕೂಡ ನೆಗಡಿ ನಿಮಗೆ ಕಮ್ಮಿ ಆಗುತ್ತೆ ಮತ್ತು ಕಫ ಕೂಡ ಕಡಿಮೆ ಆಗುತ್ತೆ. ಓಕೆ, ಇನ್ನೇನಪ್ಪ ಮಾಡೋದು ಮನೆ ಮದ್ದುಗಳು ಅಂದರೆ ಆರಾಮಾಗಿ ಇದು ಮಾಡ್ಬೋದು. ನೆಕ್ಸ್ಟು ಲೈಟಾಗಿ ಮೂಗು ಕಟ್ಟಿದೆ, ನಮಗೆ ಇಮ್ಯುನಿಟಿ ಪವರ್ ಕಮ್ಮಿ ಆದಂಗೆ ಅನಿಸ್ತಾ ಇದೆ, ಸುಸ್ತು ಅನಿಸ್ತಾ ಇದೆ, ನೆಗಡಿ ಎಲ್ಲನೂ ಕಮ್ಮಿ ಆಗಬೇಕು ಅಂತಂದರೆ ವಿಳೆದೆಲೆ ಇರುತ್ತಲ್ವ, ಸೊ ವಿಳೆದೆಲೆಗೆ 1-2 ಮೆಣಸ್ಕಾಳು ಇಟ್ಬಿಟ್ಟು ಅಗದು ನಿಧಾನವಾಗಿ ಅಗದು ಅದು ರಸವನ್ನು ನುಂಗೋದ್ರಿಂದ ಕೂಡ ನಿಮಗೆ ಚೆನ್ನಾಗಿ ಅದು ಮೂಗು ಕಟ್ಟಿರೋದು, ಕಿವಿ ಎಲ್ಲ ಗೊಯ್ ಅಂತ ನೋವ್ತಾ ಇದ್ದರೆ ಒಂಥರ ನೋವ್ತಾ ಇರುತ್ತೆ, ಇಲ್ಲೆಲ್ಲ ನೋವಾಗುತ್ತೆ, ಅದೆಲ್ಲನೂ ಕಮ್ಮಿ ಆಗುತ್ತೆ, ಹೊಟ್ಟೆ ಹಸಿ ಆಗುತ್ತೆ, ಚೆನ್ನಾಗಿ ಊಟ ಕೂಡ ಸೇರುತ್ತೆ. ಸೊ ಇಷ್ಟು ಟಿಪ್ಪನ್ನು ನೀವು ಫಾಲೋ ಮಾಡಿದ್ರೆ ಫಸ್ಟ್ ಟ್ರೈಮಿಸ್ಟ್ರಿಂದ ಸೆಕೆಂಡ್ ಟ್ರೈಮಿಸ್ಟ್ರ್ವರೆಗೂ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಮದ್ದುಗಳು ಅಂದರೆ ಆ ಅಂಗಡಿ ಔಷಧಿ ನಾವು ಯಾವುದು ತೊಗೊಳಿದ್ರೆ ಮನೆಯಲ್ಲೇ ಈ ಮದ್ದನ್ನು ನಾವು ಮಾಡೋದ್ರಿಂದ ನಮಗೆ ನೆಗಡಿ ಕೂಡ ಕಮ್ಮಿ ಆಗುತ್ತೆ. ಸೊ ಈ ಟಿಪ್ಪನ್ನು ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ನೀವು ಬಂದು ಇಲ್ಲ ತುಂಬ ಮೂಗು ಒಂಥರ ಆಗ್ತಾಯಿದೆ, ನನಗೆ ಮೂಗು ಎಲ್ಲ ಕಟ್ಟಿರೋದೆಲ್ಲ ಹೊಡ್ಕೊಂಬಂದ್ಬಿಡ್ಬೇಕು, ಏನು ಮಾಡೋದು ಅಂತಂದರೆ 1 ಮೆಣಸ್ಕಾಳು ತೊಗೊಂಡು ಅದಕ್ಕೆ ಪಿನ್ ಚುಚ್ಚಿಬಿಟ್ಟು ಬೆಂಕಿಯಲ್ಲಿ ಕಾಯಿಸ್ಕೊಳ್ಳಿ. ಸೊ ಕ್ಯಾಂಡ್ಲ್ ಇಲ್ಲ ಅಂದರೆ ಗ್ಯಾಸಲ್ಲಿ ಕಾಯಿಸ್ಕೊಳ್ಳಿ, ಅದು ಬಂದು ಸುಟ್ಟು ಅದರಿಂದ ಹೊಗೆ ಬರುತ್ತೆ. ಸೊ ಆ ಹೊಗೆನ ಡೈರೆಕ್ಟಾಗಿ ಮೂಗಿಗೆ ತೋರಿಸ್ಕೋಬೇಡಿ, ಆ ಪಿನ್ನನ್ನು ಸ್ವಲ್ಪ ದೂರದಲ್ಲಿ ಇಟ್ಕೊಂಡು ಲೈಟಾಗಿ ಅದ್ರ ಘಾಟನ್ನು ಜಸ್ಟ್ ಒಂದು 2-3 ಸಲ ಬ್ರೀದ್ ಮಾಡಿದ್ರೆ ಸಾಕು, ನಿಮಗೆ ಮೂಗು ಕಟ್ಟಿರೋದು ಹಾಗೆ ಆಕ್ಷಿ ಥರ ಆಗಿ ಎಲ್ಲನೂ ಹೊರಗಡೆ ಬರುತ್ತೆ. ಸೊ ಇದು ಜ್ಞಾಪಕ ಇರಲಿ, ಆ ಹೊಗೆನ ಡೈರೆಕ್ಟಾಗಿ ಮೂಗಿಗೆ ಈ ರೀತಿ ಹತ್ತಿರ ತೋರಿಸ್ಕೋಬೇಡಿ, ಸ್ವಲ್ಪ ದೂರ ಇಟ್ಕೊಳ್ಳಿ, ಜಸ್ಟ್ ಅದ್ರ ಘಾಟ್ ಬಂದರೆ ಸಾಕು, ಅದನ್ನು ಆರಿಸ್ಬಿಡಿ, ಒಂದು 3 ಸಲ ಬ್ರೀತ್ ಮಾಡಿಬಿಟ್ಟು ಫ್ರೆಶ್ ಏರ್ಗೆ ಹೋಗ್ಬಿಡಿ. ಸೊ ಈ ರೀತಿ ಮಾಡೋದ್ರಿಂದ ಆ ಮೆಣಸಿನ ಘಾಟ್ ಕಟ್ಟು ವಾಸನೆ ಇರುತ್ತಲ್ಲ, ಅದು ಮೂಗಲ್ಲಿರೋ ಲೋಳೆಗಳನ್ನು ಫ್ರೀ ಮಾಡಿ ಹೊರಗಡೆ ತಂದುಬಿಡುತ್ತೆ. ಆವಾಗ ನಿಮಗೆ ಬ್ರೀದಿಂಗ್ ಪ್ರಾಬ್ಲಮ್ ಎಲ್ಲ ಕಮ್ಮಿ ಆಗುತ್ತೆ. ಓಕೆ, ಇವೆಲ್ಲ ಹೇಳ್ತಾ ಇದ್ದೀರಾ, ಇವೆಲ್ಲ ಮಾಡ್ತೀವಿ, ನಮ್ಮ ಮಗುಗೇನು ತೊಂದರೆ ಇಲ್ಲ ಅಂದರೆ ನಿಜವಾಗ್ಲೂ ಏನೂ ತೊಂದರೆ ಇಲ್ಲ. ಮೆಣಸು ಊಟಕ್ಕೆ ಹೇಗೂ ಸೇರಿಸ್ಕೋತೀರಾ, ಮತ್ತು ತುಳಸಿ ಹೇಗೂ ಒಳ್ಳೆಯದು, ತಿನ್ಬೋದು, ಒಂದೊಂದಾದರೂ ತಿನ್ಬೋದು, ಏನೂ ತೊಂದರೆ ಇಲ್ಲ ಅಂತ ವಿಡಿಯೋ ಹಾಕಿದ್ದೀನಿ. ಆ್ಯಂಡ್ ನೆಕ್ಸ್ಟು ಅರಿಶಿನ ಪುಡಿ ಯೂಸ್ ಮಾಡ್ಬೋದು, ಶುಂಠಿ ಯೂಸ್ ಮಾಡ್ಬೋದು, ಇದೆಲ್ಲ ಯಾವುದೂ ತೊಂದರೆ ಇಲ್ಲ. ವಿಳೆದೆಲೆ ಕೂಡ ಬಳಸ್ಕೋಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಬಟ್ ಎಕ್ಸಸ್ ಆಗಿ ಯಾವುದು ಮಾಡಬೇಡಿ. ಒಂದು ದಿವಸಕ್ಕೆ 2 ಸಲ ಟರ್ಮರಿಕ್ ಮಿಲ್ಕ್ ಕುಡೀರಿ, 1 ಸಲ ಈ ರಸ ತಗೊಳ್ಳಿ, ಏನಂದರೆ ತುಳಸಿ ರಸನೂ ಪತ್ರೆ ರಸ ತಗೊಳ್ಳಿ. 1 ಸತಿ ಮೂಗು ಕಟ್ಟಿರೋದು ಹೋಗೋದಕ್ಕೆ ಒಂದೇ 1 ಮೆಣಸ್ಕಾಳು ಬಳಸಿ ದೂರಕ್ಕೆ ಅದ್ರ ಸ್ಮೆಲ್ ಹಿಡೀರಿ. ಇಷ್ಟು ಮಾಡಿದ್ರೆ ಸಾಕು, ಜಾಸ್ತಿ ಏನು ನೀವು ತೊಂದರೆ ಪಡೋವಂಥ ಅವಶ್ಯಕತೆ ಇಲ್ಲ. ಮತ್ತು ಆದಷ್ಟು ಬೆಚ್ಚಗೆ ಡ್ರೆಸ್ಗಳನ್ನು ವಿಯರ್ ಮಾಡಿ, ತೈಲ ಅಂಥವೆಲ್ಲ ಅವಾಗವಾಗ ಕಿವಿ ಒಳಗಡೆ ಇಟ್ಕೊಳ್ಳೋದು, ಅಂದರೆ ಹತ್ತಿ ಒಳಗಡೆ ಇಟ್ಟು ಕಿವಿಯಲ್ಲಿ ಇಟ್ಕೊಳ್ಳೋದು, ಇಂಥವೆಲ್ಲ ಮಾಡಿದ್ರೆ
ಕೋಲ್ಡ್ ಕಮ್ಮಿ ಆಗುತ್ತೆ. ಇದು ತುಂಬ ಕೋಲ್ಡ್ ಇರೋರಿಗೆ ಇದೇನು ಬಾಧೆ ಅನ್ನೋದು ಗೊತ್ತು. ಬಟ್ ಯಾವಾಗೋ ಯಾರಿಗೋ ಒಂದು ಸತಿ ಒಬ್ಬೊಬ್ರಿಗೆ ಆಗೋರಿಗೆ ಏನು ಅಂಥ ದೊಡ್ಡ ಬಾಧೆ ಏನಲ್ಲ ಇದು. ಆದರೆ 3 ದಿವ್ಸಕ್ಕೊಂದ್ಸಲಿ 4 ದಿವ್ಸಕ್ಕೊಂದ್ಸಲಿ ಈ ಪ್ರಾಬ್ಲಮ್ ಆಗೋರಿಗೆ ಇದೆಲ್ಲ ನೋವುತ್ತೆ, ನಾಸಿಯಾ ಆಗುತ್ತೆ. ಸೊ ಅದಕ್ಕೆ ಅಂಥವ್ರಿಗೆ ಈ ಒಂದು ರೆಮಿಡೀಸ್ ಬಂದು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಇದೆಲ್ಲ ನಾನು ಓನಾಗಿ ಮಾಡಿದ್ದೀನಿ. ಸೊ ನನಗಿದು ಬಂದು ತುಂಬ ವರ್ಕೌಟ್ ಆಗಿದೆ. ಯಾವುದೇ ರೀತಿ ನನಗೆ ಸೈಡ್ ಎಫೆಕ್ಟ್ ಕೊಟ್ಟಿಲ್ಲ. ಸೊ ಎಕ್ಸೆಸಿವ್ ಆಗಿ ಯಾವುದು ಹೆಚ್ಚಾಗೇನು ಮಾಡಬೇಡಿ. ನಾನು ಹೇಳಿರೋ ಕ್ವಾಂಟಿಟಿಯಲ್ಲಿ ಮಾಡಿದ್ರೆ ಸಾಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ಟೇಕ್ ಕೇರ್, ಬಾಯ್.